ಏನು ನೀವಿಬ್ರು ಲಾಯರ್ ಆಫೀಸಿಗೆ ಹೋಗೋದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ? ನಮಗೆ ಕಂಪ್ಲೇಂಟ್ ಬಂದಿದೆ ನಿಮ್ಮ ಮೇಲೆ ಡೊಮೆಸ್ಟಿಕ್ ವೈಲೆನ್ಸ್ ಆಗ್ತಿದೆ ಅಂತ. ಇವಾಗ ನೀವೇನು ಹೇಳಿದ್ರೋ ನಾಳೆ ನೀವು ನಿಮ್ಮ ಗಂಡ ಸ್ಟೇಷನ್ಗೆ ಬಂದು ಅದನ್ನೇ ರಿಟರ್ನ್ ಸ್ಟೇಟ್ಮೆಂಟ್ ಬರ್ಕೊಡಿ. ಅದು ಅತ್ತೆ, ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಆಗಿತ್ತಲ್ವಾ, ಅದ್ರ ವಿಚಾರವಾಗಿ ಲಾಯರ್ ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಹೋಗಿ ಅಂತ ಹೇಳಿದ್ರು. ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ ಅಷ್ಟೇ. ಓ, ಈ ವಿಷಯಕ್ಕೆನಾ ಬೆಳಗ್ಗೆ ನೀನು ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದು? ಈಗ ನನಗೆ ಅರ್ಥ ಆಯಿತು. ಮಹೇಶ ಹೇಳಿದ ಸರಿ, ಅಮೃತ ಇದ್ದಾಳೆ, ಅವಳೆ ಎಲ್ಲ ನೋಡ್ಕೋತಾಳೆ, ನೀವು ಯಾಕಕ್ಕ ಅಷ್ಟೊಂದು ಯೋಚನೆ ಮಾಡ್ತೀರಾ ಅಂತ ನನಗೆ ಹೇಳಿದ್ದ. ಈಗ ನೋಡು, ನೀನೇ ಮುಂದೆ ನಿಂತು ಎಲ್ಲ ಸರಿ ಮಾಡ್ತಿದ್ಯಾ. ಒಳ್ಳೇದಾಗಲಿ ಕಣಮ್ಮ. ಹಾಗಾದರೆ ನೀವಿಬ್ಬರು ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಹೋಗ್ತಿದ್ದೀರಾ? ಹಾಂ, ಹೌದು ಅತ್ತೆ. ಸರಿ ಕಣಮ್ಮ, ಹೋಗಿ ಬನ್ನಿ. ಅಮ್ಮ ಅರ್ಧಂಬರ್ಧ ಕೇಳಿಸ್ಕೊಂಡಿದ್ದಕ್ಕೆ ಅವ್ರಿಗೇನು ಅನುಮಾನ ಬಂದಿಲ್ಲ. ನಾವು ಡಿವೋರ್ಸ್ ವಿಷಯದ ಬಗ್ಗೆ ಮಾತಾಡ್ತಿದ್ವಿ ಅಂತ ಅವ್ರು ಏನಾದರೂ ಕೇಳಿಸ್ಕೊಂಡಿದ್ದಿದ್ರೆ ಏನು ಮಾಡಬೇಕಾಗಿತ್ತು? ಆ ವಿಷಯದ ಬಗ್ಗೆ ನೆನೆಸ್ಕೊಂಡ್ರೆ ನಂಗೆ ಭಯ ಆಗ್ತಿದೆ. ಇದ್ರಲ್ಲಿ ಭಯ ಪಡುವಂಥದ್ದು ಏನಿದೆ? ಇವತ್ತಲ್ಲ ನಾಳೆ ವಿಷಯ ಗೊತ್ತಾಗಲೇಬೇಕಲ್ವಾ? ಡಿವೋರ್ಸ್ ಆದಮೇಲೆ ಗೊತ್ತಾಗೋದಕ್ಕೂ ಈಗ ಗೊತ್ತಾಗೋದಕ್ಕೂ ವ್ಯತ್ಯಾಸ ಇದೆ ಅಮೃತ ಅವರೇ. ಊಟಕ್ಕೆ ಮುಂಚೆ ಕೈ ತೊಳೆಯೋದಕ್ಕೂ, ನಾವು ಖುಷಿಯಾಗಿ ಊಟ ಮಾಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಕೈ ತೊಳೆಯೋದಕ್ಕೂ ವ್ಯತ್ಯಾಸ ಇಲ್ವಾ? ನೋಡಿ, ನೀವು ಏನೇನೋ ಯೋಚನೆ ಮಾಡಬೇಡಿ. ಈಗೇನು ನಾವು ಅತ್ತೆ ಹತ್ರ ಸುಳ್ಳು ಹೇಳಿಲ್ವಲ್ಲ, ಅರ್ಧ ಸತ್ಯ ಹೇಳಿದೀವಷ್ಟೇ. ಮುಂದೊಂದಿನ ಪೂರ್ಣ ಸತ್ಯ ಹೇಳ್ತೀನಿ. ಈಗ ನೀವು ಬಂದು ಮಲ್ಕೊಳ್ಳಿ, ನಾಳೆ ಬೆಳಿಗ್ಗೆ ಬೇಗ ಹೊರಡಬೇಕು. ಎಲ್ಲಿ ಹೋದ್ರಿ ಇವರಿಬ್ರು? ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಏನು ನೀವಿಬ್ರು ಇತ್ತೀಚೆಗೆ ಜೋಡಿ ಹಕ್ಕಿಗಳ ಥರ ಓಡಾಡ್ತಾ ಇದ್ದೀರಾ? ಅತ್ತೆ, ನೀವಂತೂ ಇತ್ತೀಚೆಗೆ ತುಂಬಾನೇ ಬದಲಾಗಿದ್ದೀರಾ. ನನಗೇನೋ ನಾನು ಚಿಕ್ಕ ವಯಸ್ಸಿಂದ ನೋಡಿರೋ ಅತ್ತೆ ನೀವೇನಾ ಅಂತ ಅನ್ನಿಸ್ತಾ ಇದೆ. ನಾನು ಮಾತ್ರ ಬದಲಾಗಿದ್ದೀನಾ? ನೀನು ಬದಲಾಗಿಲ್ವಾ? ಇಲ್ಲಪ್ಪ, ನಾನು ಬದಲಾಗಿಲ್ಲ. ಸುಳ್ಳು ಹೇಳ್ಬೇಡ ಆದಿ, ನನಗೆಲ್ಲ ಗೊತ್ತಾಗುತ್ತೆ. ಬದಲಾವಣೆ ಅನ್ನೋದು ಪ್ರಕೃತಿ ನಿಯಮ. ಮೂರು ತಿಂಗಳಿಗೊಂದ್ಸಲ ಪ್ರಕೃತಿಲಿ ಬದಲಾವಣೆ ಆಗ್ತಾ ಇರುತ್ತೆ. ನಾವು ಮನುಷ್ಯರು, ಬದಲಾಗೋದ್ರಲ್ಲಿ ತಪ್ಪೇನೂ ಇಲ್ಲ. ಆದರೆ ಒಳ್ಳೆ ರೀತಿಲಿ ಬದಲಾಗಬೇಕು. ನನ್ನ ಈ ಬದಲಾವಣೆಗೆ ಲಕ್ಷ್ಮಿನೇ ಕಾರಣ ಅನ್ನೋದಾದರೆ ನನಗದ್ರಿಂದ ಯಾವ ಬೇಜಾರೂ ಇಲ್ಲ. ಗೊತ್ತಾಯ್ತು ಬಿಡಿ. ಆದರೂ ಈ ಬದಲಾವಣೆನ ನಾನು ಮನಪೂರ್ವಕವಾಗಿ ಸ್ವಾಗತಿಸ್ತೀನಿ. ಏನೋ ನೀವು ಖುಷಿಯಾಗಿದ್ರೆ ಸಾಕು. ಏನೇ ಡಂಗಾಣಿ, ನಮ್ಮ ಅತ್ತೆನ ಸಖತ್ತಾಗೆ ಚೇಂಜ್ ಮಾಡಿದ್ಯಾ? ನಾನೇನು ಅವ್ರನ್ನ ಚೇಂಜ್ ಮಾಡಿಲ್ಲ, ಅವರೇ ನನ್ನನ್ನು ಚೇಂಜ್ ಮಾಡಿರೋದು. ಈ ಡವ್ಗಳಿಗೆಲ್ಲ ಏನು ಕಮ್ಮಿ ಇಲ್ಲ. ಅದು ಸರಿ, ನೀವಿಬ್ರು ಎಲ್ಲಿಂದ ಬರ್ತಾ ಇದ್ದೀರಾ? ಅಯ್ಯೋ, ನಮಗೆ 1000 ಕೆಲಸ ಇರುತ್ತೆ, ಅದೆಲ್ಲ ನಿನಗೆ ಯಾಕೆ? 2 ಖಾಲಿ ಮನ್ಸುಗಳು ಭರವಸೆ ತುಂಬ್ಕೊಳಕ್ ಹೋಗಿದ್ವು ಅಂತ ಅನ್ಕೋ. ಆಯ್ತು ಬಿಡಮ್ಮ ಮಹಾಕಾಳಿ, ನಿನಗೆ ಬಾಯಿ ಕೊಟ್ಟು ಗೆಲ್ಲಕ್ಕಾಗತ್ತಾ ಹೇಳು? ಆದರೂ ಇವತ್ತು ಕಾಲೇಜಲ್ಲಿ ನಡೆದಿದ್ದನ್ನ ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನತ್ತೆ ಕಣೆ. ನಾನು ನಮ್ಮ ವಿಷಯ ಹೇಳಕ್ಕೆ ಹೋದಾಗ ನೀನು ಯಾಕೆ ತಡೆದೆ? ಆದಿ,
ನಮ್ಮ ಮದುವೆ ವಿಷಯನ ಎಲ್ಲರ ಹತ್ರ ಹೇಳ್ಕೊಳ್ಳೋದು ನಿನಗೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತು. ಆದರೆ ನನ್ನನ್ನು ಸೇವ್ ಮಾಡೋದಕ್ಕೋಸ್ಕರ ಅದನ್ನು ಹೇಳೋ ಪರಿಸ್ಥಿತಿ ಬಂದಿತ್ತು. ಇಂಥ ವಿಷಯನ ಹೇಳ್ಕೋಬೇಕು ಅಂತ ನಿನ್ನ ಮನಸ್ಸಿಗೆ ಅನಿಸ್ಬೇಕು. ಈಗಲೂ ನಿನಗೆ ಅದನ್ನು ಹೇಳ್ಕೋಬೇಕು ಅಂತ ಅನ್ನಿಸ್ತಿಲ್ಲ ಅಂತ ನನಗೂ ಗೊತ್ತು. ಅದಕ್ಕೆ ನಾನು ತಡೆದೆ. ಅದಕ್ಕೆ ಅಲ್ವಾ ನೀನು ನನಗೆ ಹೆಂಡತಿಗಿಂತ ಒಳ್ಳೆ ಫ್ರೆಂಡು. ಆದರೂ ಇವತ್ತು ನೀನು ಕಾಲೇಜಲ್ಲಿ ಕೊಟ್ಟಿದ್ದ ಸ್ಪೀಚು ಸಕ್ಕದಾಗಿತ್ತು ಕಣೆ. ಹೌದಾ? ನಾನು ಏನು ಸ್ಪೀಚ್ ಕೊಟ್ಟೆ ಅಂತ ಹೇಳು ನೋಡೋಣ. ಹಾಂ, ಇವಾಗ ಮೂಡಿಲ್ಲ, ಇನ್ನೊಂದ್ಸಲ ಹಿಂಗೆ ಫ್ರೀಯಾಗಿ ಸಿಕ್ಕಿದಾಗ ಹೇಳ್ತೀನಿ ಬಿಡು. ಓ, ಇವಾಗೇನು ನೀನು ಹೋಗಿ ಹೊಸದಾಗಿ KRSಗೆ ಅಣೆಕಟ್ಟು ಕಟ್ಬೇಕು ನೋಡು. ಹಾಂ, KRSಗೆ ಬೇಕಾದರೆ ಹೊಸದಾಗಿ ಇನ್ನೊಂದು ಅಣೆಕಟ್ಟು ಕಟ್ಬೋದು, ಆದರೆ ನಿನ್ನ ಬಾಯಿಗೆ ಮಾತ್ರ ಕಟ್ಟಕ್ಕಾಗಲ್ಲಮ್ಮ. ಇತ್ತೀಚೆಗೆ ನೀನು ತುಂಬ ಖುಷಿಯಾಗಿದೆಯಾ ಅನ್ನಿಸ್ತಿದೆ ಆದಿ. ಈ ನಿನ್ನ ನಗುವಿಗೆ ಮಗು ಮನಸ್ಸಿರೋ ಲಕ್ಷ್ಮಿನೇ ಕಾರಣ ಅಂತ ನನಗೆ ಗೊತ್ತು. ಮೊದಲೆಲ್ಲ ಲಕ್ಷ್ಮಿ ನಿನಗೆ ಸೆಟ್ ಆಗಲ್ಲ ಅಂತ ಅನ್ನಿಸ್ತಿತ್ತು. ಈಗ ಆ ಮಾತು ಸುಳ್ಳು ಅಂತ ಗೊತ್ತಾಗ್ತಿದೆ. ನೀವಿಬ್ಬರು ಹೀಗೆ ಇದ್ದರೆ ಸಾಕು. ಓಕೆ, ನಾಳೆ ಕಾಂಪಿಟೇಷನ್ಗೆ ಆಲ್ ದ ಬೆಸ್ಟ್. ಥ್ಯಾಂಕ್ಸ್. ನೀನು ಅಷ್ಟೇ ಚೆನ್ನಾಗಿ ಮಾಡು. ಆಲ್ ದಿ ಬೆಸ್ಟ್. ನೋಡಿದೇನೆ ಶೋಭಿ, ಒಬ್ರಿಗೊಬ್ರು ಆಲ್ ದಿ ಬೆಸ್ಟ್ ಅಂತ ಬೇರೆ ಹೇಳ್ಕೊಳ್ತಿದ್ದಾರೆ. ನಮ್ಮ ಮುಂದೆ ಇದ್ದಾಗ ಒಳ್ಳೆ ಕೋತಿಗಳ ಥರ ಕಿತ್ತಾಡ್ತಿರ್ತಾರೆ. ಯಾರು ಇಲ್ಲದೆ ಇರಬೇಕಾದ್ರೆ ಆರಾಮಾಗಿ ಪ್ರೀತಿಯಿಂದ ಮಾತಾಡ್ಕೊಂಡಿರ್ತಾರೆ. ಏನು ನಾಟಕ ಮಾಡ್ತಾರೋ. ಇಂಥ ಡ್ರಾಮಾ ಮಾಡೋದಕ್ಕೇನೆ ಆ ಲಕ್ಷ್ಮಿ ಕಂಡ್ರೆ ನನಗೆ ಚೂರು ಇಷ್ಟ ಇಲ್ಲ. ಐ ಹೇಟ್ ಹರ್. ಥೂ, ನನಗಂತೂ ಇವ್ರ ನಾಟಕ ನೋಡಿ ನೋಡಿ ಸಾಕಾಯ್ತು. ಬಾರೆ, ಆ ಲಕ್ಷ್ಮಿ ಇದ್ದಾಳಲ್ಲ, ಅವಳ ಹತ್ರ ಕಾಲೇಜ್ ಫೆಸ್ಟಲ್ಲಿ ನಾನೇ ಗೆಲ್ಲೋದು ಅಂತ ಚಾಲೆಂಜ್ ಮಾಡಿ ಬಂದಿದ್ದೀನಿ ಡ್ಯಾಡ್. ಹಲೋ ಶೋಭಿತಾ ಅವರೇ, ನಾಳೆ ಕಾಲೇಜಲ್ಲಿ ಕಾಂಪಿಟೇಷನ್ ಇದೆ ಅಂತ ಗೊತ್ತಾಯಿತು. ಹಾಗೆ ಲಕ್ಷ್ಮಿ ವಿರುದ್ಧ ನೀನು ಗೆಲ್ಲೋದಕ್ಕೆ ಚಾಲೆಂಜ್ ಮಾಡಿದ್ಯಾ ಅಂತಲೂ ಗೊತ್ತಾಯಿತು. ಸೊ ಚಾಲೆಂಜಲ್ಲಿ ಗೆಲ್ಲೋದಕ್ಕೆ ನೀ ರೆಡಿ ಇದೆಯಾ ಅಲ್ವಾ? ಹೌದು ಶೋಭಿತಾ ಅವರೇ, ನಾನು ರೆಡಿ ಇದ್ದೀನಿ. ಹಾಗೆ ಗೆಲ್ಲೋದಕ್ಕೆ ಏನು ಪ್ರಿಪ್ರೇಷನ್ ಬೇಕೋ ಎಲ್ಲನೂ ಮಾಡ್ಕೊಂಡಿದ್ದೀನಿ. ವೆರಿ ಗುಡ್. ನೀನು ಗೆಲ್ಲೇಬೇಕು.